ಓಂ ಶಾಂತಿ. ಸ್ವಲ್ಪ ಸಮಯಕ್ಕೋಸ್ಕರ ಭೌತಿಕ ಜಗತ್ತಿನ ಎಲ್ಲಾ ವಿಚಾರಗಳಿಂದ ದೂರ ಆಗಿ ಅಂತರ್ಚಕ್ಷುವಿನಿಂದ ಮನಸ್ಸಿನ ನೇತ್ರದಿಂದ ಸ್ವಯಂನ್ನು ನೋಡಿಕೊಳ್ಳಿ. ಬ್ರುಕುಟಿಯ ಮಧ್ಯದಲ್ಲಿ ಪ್ರಕಾಶಮಯವಾಗಿ ಹೊಳೆಯುತ್ತಿರುವ ಆತ್ಮಜ್ಯೋತಿ ನಾನಾಗಿದ್ದೇನೆ. ಆತ್ಮಜ್ಯೋತಿಯಾದ ನಾನು ವಿಜಯೀ ಆತ್ಮನಾಗಿದ್ದೇನೆ. ಪರಮಾತ್ಮ ತಂದೆಯ ಸಂತಾನನಾದ ನಾನು ಆತ್ಮ ಸದಾ ವಿಜಯೀ ಆತ್ಮನಾಗಿದ್ದೇನೆ. ಆತ್ಮಜ್ಯೋತಿಯಾದ ನಾನು ವಿಜಯೀ ರತ್ನ ಆಗುವುದಕ್ಕೋಸ್ಕರ ವಿಜಯ ಮಾಲೆಯ ಮಣಿ ಆಗುವುದಕ್ಕೋಸ್ಕರ ಈ ಭೌತಿಕ ಜಗತ್ತಿನಿಂದ ದೂರ ಆಗಿ ದೇಹದಿಂದ ಭಿನ್ನನಾಗಿ ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ ಮೇಲೆ ಹಾರುತ್ತಿದ್ದೇನೆ. ಸೂಕ್ಷ್ಮ ದೇವತೆಯಾದ ನಾನು ದೇಹದ ಜಗತ್ತು ದೇಹದ ಬಂಧನದ ಮೇಲೆ ವಿಜಯಿಯಾಗಿದ್ದೇನೆ. ಸೂಕ್ಷ್ಮ ದೇವತೆಯಾಗಿರುವ ನನ್ನನ್ನು ಈ ಜಗತ್ತಿನ ಯಾವುದೇ ವಸ್ತು ಯಾವುದೇ ವ್ಯಕ್ತಿ ತನ್ನ ಮೋಹದಲ್ಲಿ ಬಂಧಿಸಲು ಸಾಧ್ಯ ಇಲ್ಲ. ನಾನು ಜಗತ್ತಿನ ಸರ್ವ ಬಂಧನಗಳ ಮೇಲೆ ವಿಜಯಿ ಆಗಿರುವ ಸೂಕ್ಷ್ಮ ದೇವತೆಯಾಗಿದ್ದೇನೆ. ಆತ್ಮಜ್ಯೋತಿಯಾದ ನಾನು ಸಂಪೂರ್ಣ ಮೋಹದ ಮೇಲೆ ವಿಜಯಿಯಾಗಿದ್ದೇನೆ. ಸೂಕ್ಷ್ಮ ದೇವತೆಯಾದ ನಾನು ವಿಜಯೀ ಆತ್ಮನ ಸ್ಥಿತಿಯ ಅನುಭವವನ್ನು ಮಾಡುತ್ತಾ ಸೂಕ್ಷ್ಮ ವತನವನ್ನು ತಲುಪಿದ್ದೇನೆ. ನಾನು ಆತ್ಮ ಸೂಕ್ಷ್ಮ ವತನದಲ್ಲಿ ಸದಾಕಾಲಕ್ಕೋಸ್ಕರ ಸರ್ವ ಮಾತುಗಳಿಂದ ಸದಾ ವಿಜಯಿಯಾಗಿರುವ ಬ್ರಹ್ಮ ತಂದೆಯನ್ನು ನೋಡುತ್ತಿದ್ದೇನೆ.
ಬ್ರಹ್ಮ ತಂದೆ ಸದಾ ಕಾಲಕ್ಕೋಸ್ಕರ ವಿಜಯಿಯಾಗಿದ್ದಾರೆ. ಬ್ರಹ್ಮ ತಂದೆಯ ಸಮಾನ. ನಾನೀಗ ಸದಾ ಕಾಲಕ್ಕೋಸ್ಕರ ವಿಜಯಿ ಆತ್ಮನಾಗಿ ವಿಜಯ ಮಾಲೆಯ ಮಣಿ ಆಗಬೇಕಾಗಿದೆ. ಸಂಪೂರ್ಣ ವಿಜಯಿ ರತ್ನ ಆಗಿರುವ ಬ್ರಹ್ಮ ತಂದೆಯ ಭ್ರುಕುಟಿಯ ಮಧ್ಯದಲ್ಲಿ ನನ್ನನ್ನು ಸದಾ ವಿಜಯಿ ಆತ್ಮನನ್ನಾಗಿ ಮಾಡುತ್ತಿರುವ ಮಹಾಜ್ಯೋತಿಯಾದ ಪರಮಾತ್ಮ ತಂದೆಯನ್ನು ನೋಡುತ್ತಿದ್ದೇನೆ. ಪರಮಾತ್ಮ ತಂದೆ ಸರ್ವಶಕ್ತಿವಂತನ ರೂಪದಲ್ಲಿ ನನ್ನ ಸಮ್ಮುಖದಲ್ಲಿದ್ದಾರೆ. ಸರ್ವಶಕ್ತಿವಂತನಾಗಿರುವ ಪರಮಾತ್ಮ ತಂದೆ ಬ್ರಹ್ಮ ತಂದೆಯ ಭ್ರುಕುಟಿಯಿಂದ ಬ್ರಹ್ಮ ತಂದೆಯ ನಯನದಿಂದ ಸರ್ವ ಶಕ್ತಿಗಳನ್ನು ನನಗೆ ನೀಡುತ್ತಿದ್ದಾರೆ. ಸರ್ವಶಕ್ತಿವಂತ ತಂದೆಯ ಶಕ್ತಿಯ ಕಿರಣಗಳು ಸೂಕ್ಷ್ಮ ದೇವತೆಯಾಗಿರುವ ನನ್ನ ಮೇಲೆ ಬೀಳುತ್ತಾ ಇದೆ. ಸರ್ವಶಕ್ತಿವಂತನ ಶಕ್ತಿಯ ಕಿರಣಗಳನ್ನು ನಾನು ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಂಡು ಶಕ್ತಿಶಾಲಿ ಆತ್ಮನಾಗುತ್ತಿದ್ದೇನೆ. ಸರ್ವಶಕ್ತಿವಂತ ತಂದೆ ನನ್ನನ್ನು ಸದಾ ವಿಜಯಿ ಆತ್ಮನನ್ನಾಗಿ ಮಾಡುವುದಕ್ಕೋಸ್ಕರ ಸರ್ವಶಕ್ತಿಗಳನ್ನು ನನಗೆ ನೀಡುತ್ತಿದ್ದಾರೆ. ಸ
ಸರ್ವ ಪರಿಸ್ಥಿತಿಗಳಲ್ಲೂ ವಿಜಯೀ ಆಗುವಂತಹ ಅನಂತ ಶಕ್ತಿ ಪರಮಾತ್ಮ ತಂದೆಯಿಂದ ನನಗೆ ಪ್ರಾಪ್ತಿಯಾಗುತ್ತಿದೆ. ಪರಮಾತ್ಮ ತಂದೆಯಿಂದ ಸರ್ವಶಕ್ತಿಗಳನ್ನು ಪಡೆದು ಮಾಸ್ಟರ್ ಸರ್ವಶಕ್ತಿವಂತ ಆತ್ಮನಾಗಿರುವ ನನ್ನನ್ನು ಜಗತ್ತಿನ ಯಾವ ಶಕ್ತಿಯು ಎಂದೂ ಸೋಲಿಸಲು ಸಾಧ್ಯ ಇಲ್ಲ. ನಾನು ಸದಾಕಾಲಕ್ಕೋಸ್ಕರ ವಿಜಯೀ ಆತ್ಮನಾಗುತ್ತಿದ್ದೇನೆ. ಪರಮಾತ್ಮ ತಂದೆ ತಮ್ಮ ಹಸ್ತವನ್ನು ನನ್ನ ಶಿರದ ಮೇಲೆ ಇಟ್ಟು ವಿಜಯೀ ಭವ ಅನ್ನುವ ವರದಾನವನ್ನು ನೀಡುತ್ತಿದ್ದಾರೆ. ವರದಾತನಾಗಿರುವ ಪರಮಾತ್ಮ ತಂದೆಯಿಂದ ಸದಾಕಾಲಕ್ಕೋಸ್ಕರ ವಿಜಯದ ವರದಾನವನ್ನು ಪಡೆದಿರುವ ವಿಜಯೀ ಆತ್ಮ ನಾನಾಗಿದ್ದೇನೆ. ಸ್ವಯಂ ಪರಮಾತ್ಮ ತಂದೆ ಸೂಕ್ಷ್ಮ ದೇವತೆಯಾದ ನನಗೆ ವಿಜಯದ ತಿಲಕವನ್ನು ಇಡುತ್ತಿದ್ದಾರೆ. ಪರಮಾತ್ಮ ತಂದೆಯೇ ನನಗೆ ಸದಾ ವಿಜಯೀ ಆತ್ಮನಾಗು ಎಂದು ವಿಜಯದ ತಿಲಕವನ್ನು ಇಟ್ಟಿದ್ದಾರೆ. ಪರಮಾತ್ಮ ತಂದೆಯಿಂದ ವಿಜಯದ ತಿಲಕವನ್ನು ಧಾರಣೆ ಮಾಡಿಕೊಂಡಿರುವ ನನ್ನನ್ನು ಯಾರೂ ಸೋಲಿಸಲು ಸಾಧ್ಯ ಇಲ್ಲ. ನಾನು ಸದಾ ಕಾಲಕ್ಕೋಸ್ಕರ ವಿಜಯೀ ಆತ್ಮನಾಗುತ್ತಿದ್ದೇನೆ. ಸರ್ವಶಕ್ತಿವಂತನಾದ ಪರಮಾತ್ಮ ತಂದೆಯಿಂದ
ಅನಂತ ಶಕ್ತಿಯ ಕಿರಣಗಳು ನನ್ನ ಮೇಲೆ ಬೀಳುತ್ತಾ ಇದೆ. ಸರ್ವಶಕ್ತಿವಂತನಿಂದ ಪ್ರಾಪ್ತಿಯಾಗುತ್ತಿರುವ ಸರ್ವಶಕ್ತಿಯ ಕಿರಣಗಳು ನನ್ನನ್ನು ವಿಕಾರಿ ಗುಣಗಳಿಂದ ಮುಕ್ತ ಮಾಡಿದೆ. ಪರಮಾತ್ಮ ತಂದೆ ಸಂಪೂರ್ಣ ವಿಕಾರಗಳ ಮೇಲೆ ವಿಜಯಿ ಆಗುವ ಶಕ್ತಿಯನ್ನು ನನಗೆ ನೀಡಿದ್ದಾರೆ. ಸರ್ವಶಕ್ತಿವಂತನ ಶಕ್ತಿಯ ಕಿರಣಗಳು ನನ್ನನ್ನು ವಿಕಾರದಿಂದ ಮುಕ್ತ ಮಾಡಿ ವಿಜಯಿ ಆತ್ಮನನ್ನಾಗಿ ಮಾಡಿದೆ. ವಿಜಯಿ ಆತ್ಮನಾದ ನಾನು ಬಾಪ್ತಾದರವರ ಜೊತೆಗೆ ಸೂಕ್ಷ್ಮ ವತನದಿಂದ ಪುನಃ ಈ ಸಾಕಾರಿ ಸೃಷ್ಟಿಯ ಕಡೆ ಬರುತ್ತಿದ್ದೇನೆ. ಪಂಚತತ್ವದ ಈ ಲೋಕದಲ್ಲಿ ಸೂಕ್ಷ್ಮ ದೇವತೆಯಾದ ನಾನು ಪುನಃ ಈ ಸ್ಥೂಲ ಶರೀರವನ್ನು ಧಾರಣೆ ಮಾಡಿಕೊಂಡಿದ್ದೇನೆ. ಪರಮಾತ್ಮ ತಂದೆ ಮತ್ತು ಬ್ರಹ್ಮ ತಂದೆ ಇಬ್ಬರು ಛತ್ರಛಾಯಿಯಾಗಿ ನನ್ನ ಮೇಲೆ ಇದ್ದಾರೆ. ಪರಮಾತ್ಮ ತಂದೆಯ ಛತ್ರಛಾಯಿಯಲ್ಲಿ ನಾನು ಸುರಕ್ಷಿತನಾಗಿದ್ದೇನೆ. ಸಾವಿರ ಭುಜಗಳುಳ್ಳಂತಹ ಪರಮಾತ್ಮ ತಂದೆ ಸಾವಿರ ಭುಜಗಳ ಛಾಯೆಯಲ್ಲಿ ನನ್ನ ರಕ್ಷಣೆಯನ್ನು ಮಾಡುತ್ತಿದ್ದಾರೆ. ಬಾಪ್ತಾದರವರ ಛತ್ರಛಾಯೆಯಲ್ಲಿ ಸುರಕ್ಷಿತನಾಗಿರುವ ನನ್ನನ್ನು ಈ ಜಗತ್ತಿನ ಯಾವ ಶಕ್ತಿಯೂ ಸೋಲಿಸಲು ಸಾಧ್ಯ ಇಲ್ಲ.
ನಾನು ವಿಜಯಿ ಆತ್ಮನಾಗಿದ್ದೇನೆ. ಪವಿತ್ರತೆಯ ಸಾಗರನ ಪವಿತ್ರತೆಯ ಕಿರಣಗಳು ನನ್ನ ಶರೀರದ ನಾಲ್ಕು ಕಡೆ ಹರಡಿದೆ. ಪವಿತ್ರತೆಯ ಕಿರಣಗಳ ಒಳಗಡೆ ಸಂಪೂರ್ಣ ಪವಿತ್ರ ಸ್ಥಿತಿಯ ಅನುಭವ ಮಾಡುತ್ತಿರುವ ವಿಜಯಿ ಆತ್ಮನಾದ ನನ್ನನ್ನು ಮಾಯೆ ಸೋಲಿಸಲು ಸಾಧ್ಯ ಇಲ್ಲ. ಪವಿತ್ರತೆಯ ಶಕ್ತಿಯ ಕಿರಣಗಳು ನನ್ನ ಶರೀರದ ಸುತ್ತ ಜ್ವಾಲೆಯ ರೂಪದಲ್ಲಿ ಹರಡಿದೆ. ಪರಮಾತ್ಮ ತಂದೆಯ ಪವಿತ್ರ ಕಿರಣಗಳ ಜ್ವಾಲೆಯ ಒಳಗಡೆ ಮಾಯೆ ಪ್ರವೇಶ ಮಾಡಲು ಸಾಧ್ಯ ಇಲ್ಲ. ಪವಿತ್ರ ಕಿರಣಗಳಲ್ಲಿ ಸುರಕ್ಷಿತನಾಗಿರುವ ಪವಿತ್ರ ಆತ್ಮನಾದ ನಾನು ಸದಾ ಕಾಲಕ್ಕೋಸ್ಕರ ಮಾಯೆಯ ಮೇಲೆ ವಿಜಯಿಯಾಗಿದ್ದೇನೆ. ಪರಮಾತ್ಮ ತಂದೆ ಬ್ರಹ್ಮ ತಂದೆಯ ತನುವಿನ ಮೂಲಕ ಪ್ರತಿಕ್ಷಣ ನನ್ನ ಜೊತೆಗಾರ ಆಗಿ ನನಗೆ ಜೊತೆಯನ್ನು ನೀಡುತ್ತಿದ್ದಾರೆ. ಪರಮಾತ್ಮ ತಂದೆಯೇ ನನ್ನ ಜೊತೆಗಾರ ಆಗಿರುವ ಕಾರಣ ನಾನು ಎಂದೂ ಸೋಲಲು ಸಾಧ್ಯ ಇಲ್ಲ. ಬಾಪ್ದಾದ ಪ್ರತಿಕ್ಷಣ ನನ್ನ ಜೊತೆಗಿತ್ತು. ನನ್ನ ಕೈಯನ್ನು ಹಿಡಿದುಕೊಂಡು ಸರ್ವ ಪರಿಸ್ಥಿತಿಗಳನ್ನು ಎದುರಿಸುವ ಶಕ್ತಿಯನ್ನು ನನಗೆ ನೀಡಿ ನನ್ನನ್ನು ಸರ್ವ ಪರಿಸ್ಥಿತಿಗಳ ಮೇಲೆ ವಿಜಯಿ ಆತ್ಮನನ್ನಾಗಿ ಮಾಡುತ್ತಿದ್ದಾರೆ. ಸದಾ ಕಾಲಕ್ಕೋಸ್ಕರ
ನನ್ನನ್ನು ವಿಜಯಿಯನ್ನಾಗಿ ಮಾಡಿರುವ. ಪರಮಾತ್ಮ ತಂದೆ, ಜನ್ಮಸಿದ್ಧ ಅಧಿಕಾರದ ರೂಪದಲ್ಲಿ ವಿಜಯದ ವರದಾನವನ್ನು ನನಗೆ ನೀಡಿದ್ದಾರೆ. ನಾನು ಸದಾ ವಿಜಯಿ ಆತ್ಮನಾಗಿದ್ದೇನೆ. ವಿಜಯ ಪರಮಾತ್ಮ ತಂದೆಯಿಂದ ಪ್ರಾಪ್ತಿಯಾಗಿರುವ ಜನ್ಮಸಿದ್ಧ ಅಧಿಕಾರವಾಗಿದೆ. ಪರಮಾತ್ಮ ತಂದೆ, ಬ್ರಹ್ಮ ತಂದೆಯ ತನುವಿನ ಮೂಲಕ ನನ್ನ ಕೈಯನ್ನು ಹಿಡಿದುಕೊಂಡು ಈ ಜೀವನ ಯಾತ್ರೆಯಲ್ಲಿ ಪ್ರತಿಕ್ಷಣ ನನಗೆ ಜೊತೆಯನ್ನು ನೀಡುತ್ತಾ ಸದಾ ಜೊತೆಗಾರ ಆಗಿದ್ದಾರೆ. ನನ್ನ ಜೊತೆಗೆ ಪರಮಾತ್ಮ ತಂದೆಯೇ ಇರುವಾಗ ನಾನು ಸೋಲಲು ಸಾಧ್ಯ ಇಲ್ಲ. ಯಾರ ಜೊತೆಗೆ ಪರಮಾತ್ಮ ತಂದೆ ಇರುತ್ತಾರೋ ಅವರು ಸದಾ ವಿಜಯಿಯಾಗಿರುತ್ತಾರೆ. ಈಗ ಪರಮಾತ್ಮ ತಂದೆ ನನ್ನ ಜೊತೆಗಾರ ಆಗಿದ್ದಾರೆ. ಪರಮಾತ್ಮನೇ ಜೊತೆಗಾರನಾಗಿರುವ ಕಾರಣ ವಿಜಯ ಸದಾ ನನ್ನ ಹಿಂದೆ ಇದ್ದೇ ಇರುತ್ತದೆ. ಪರಮಾತ್ಮ ತಂದೆ ನನ್ನನ್ನು ಕಲ್ಪ ಕಲ್ಪದಲ್ಲೂ ವಿಜಯಿ ಆತ್ಮನನ್ನಾಗಿ ಮಾಡಿದ್ದಾರೆ. ಈಗಲೂ ಪರಮಾತ್ಮ ತಂದೆ ನನಗೆ ಜೊತೆಯನ್ನು ನೀಡಿ ನನ್ನನ್ನು ಸರ್ವ ಪರಿಸ್ಥಿತಿಯ ಮೇಲೆ ವಿಜಯಿಯನ್ನಾಗಿ ಮಾಡುತ್ತಿದ್ದಾರೆ. ಮಾಯೆಯ ಮೇಲೆ ವಿಜಯಿಯನ್ನಾಗಿ ಮಾಡುತ್ತಿದ್ದಾರೆ. ಪರಮಾತ್ಮ ತಂದೆಯ ಜೊತೆಗಿದ್ದು ಸರ್ವ ವಿಕಾರಿ ಗುಣಗಳ ಮೇಲೆ ವಿಜಯವನ್ನು ಪಡೆದಿರುವ ಬ್ರಹ್ಮ ತಂದೆಯ ಸಮಾನ
ಪ್ರತಿಕ್ಷಣ ವಿಜಯದ ಅನುಭವವನ್ನು ಮಾಡುತ್ತಿರುವ ವಿಜಯಿ ಆತ್ಮ ನಾನಾಗಿದ್ದೇನೆ. ಓಂ ಶಾಂತಿ.